ಇಲ್ಲವೇ ನಿನ್ನ ಅದ್ವರದ ತೊಲಗಟ ಮಾಡಿ ಶರಣಾಗತ ನಾವು ಬಂಡ ಹಾರಿಸುವರೆಗೋಡು ನಿನ್ನೆ ಎಲ್ಲ ದಶ ಎಲ್ಲ ಪುರನಾರಿಗರಿಗೆ ಹಿತಕರ ಪುರುಷ ಶೂರರಿಗೆ ಶೂರ ಯೋಗಿಗಳಿಗೆ ದುರ ಕಾಮಾಂತರ ಭರತನಲ್ಲಿ ಸಂಸಾರ ಸಂಸಾರ ಸಾಗರದೊಳು ಸಾರ ನೀ ಚಲಿಸುವುದೇ ಅನಾಚಾರ ಪರಮಾತ್ಮನು ನಿನ್ನನ್ನು ಸೇರ ನೀ ನಡೆಯುವುದೇ ವನವಿಷ್ಣುವನ್ನು ಕೂಡಿರುವುದು ನಿನ್ನಿಗೆ ಅಹಂಕಾರ ಈಶ್ವರನಿಂದ ಸಂಹಾರ ಸಮರಾಸುರನ ಪ್ರಾಣಾಪಹಾರ ತೀರಾ ಸಮರ ಚಾರದ ಚೋರ ನಾರಿಯ ಮನೋಹರ ಪಾಂಡವರ ಹತ್ತಿರ ನಿನ್ನ ಗ್ರಹಚಾರ ಇಲ್ಲಿಗೆ ಯಾತಕ್ಕೆ ಬಂದಿಯೋ ಮಾರ ನೀ ಕಾಣೆ ಎನ್ನ ಭುಜಚಂದ್ರದ ಚಾರ ನೀ ನರಿಯೇ ಬಾಣ ಆವತ್ತಳು ಅನುಭವಚಾರ ಯಾದವ ಸೂರತ್ಯಕ್ಕೆ ಬಿಟ್ಟು ಕೊಡುವನೆ ಇಡೀ ನಿನ್ನ ಜೀವನಕ್ಕೆ ಸಂಚಕಾರ ನಿನ್ನ ಪಂಚಬಾಣಕ್ಕೆ ಕೊಟ್ಟಿರುವೆ ಪ್ರತೀಕಾರ ಇನ್ನ ಮಾತನಾಡಿರುವುದು ಪುರ ಸಲ್ಲದ ವಿಚಾರ ಸುಮ್ಮನೆ ಹಿಂದಕ್ಕೆ ಹೋಗು ಸಾರ ಮಾರ ಇಂಥ ಕೆಟ್ಟು ಕೂಗನ್ನು ಕೂಗಲಿಯ ಎಲೈ ಮೂರ್ಖರೇ ಬಳಿರ್ಯೇ ಸಲ್ಲದ ನುಡಿಗಳನ್ನು ಆಡುತ್ತಾ ಬಲ್ಲವನಂತೆ ಬಿಲ್ಲನ್ನು ಜೈಂಕರಿಸಿದ ಮಾತ್ರಕ್ಕೆ ಎಂದ ಕಲ್ಲೆಡೆ ಏನಾದರೂ ಜಲ್ಲ ಎನ್ನುವುದೇ ಬಳಿರ್ಯೇ ಎನ್ನ ಪಂಚ ಬಿಲ್ಲಂಗನು ಕೊಲೆಗಳಿಂದ ನಿನ್ನ ಹಲ್ಲು ಮುರಿವನು ನೋಡು ಹಾಗೆ ಪ್ರಸರೆ ಎಲೈ ಮೂರ್ಖ ನಿನ್ನ ಮನಕ್ಕೆ ಬಂದಂತೆ ಬೊಗಳಿವೆಯ ಇಂಥ ಸೊಲ್ಲದಿಂದ ನನ್ನನ್ನು ಹಂಗಿಸುವೆಯ ಕುಲ್ಲನಂತೆ ಮಾತನಾಡಿದೆಯಲ್ಲ ಕೊಲ್ಲ ಕುಲೋದ್ಧಾರಕನೆಂದು ಹೊದಿರುವೆಯಲ್ಲ ಬಳಿರಿಯೇ ಮಿಕ್ಕಿ ಮೀರಿದ ರಕ್ಕಸರ ಒಕ್ಕಲಿಕ್ಕಿರೋನಲ್ಲ ಎಲ್ಲ ಸೌರ್ಯವು ನಿನಗೆ ಗೊತ್ತಿಲ್ಲ ಎಲೈ ತಾಮ್ರಧ್ವಜ ಎನ್ನನ್ನು ನಲ್ಲ ಎಂದಾಡಿದಿವೆಯಲ್ಲ ನಲ್ಲರೇ ಇಲ್ಲದೆ ಗ್ರಾಮಣೆ ಇಲ್ಲ ನಲ್ಲರೇ ಇಲ್ಲದೆ ಮನೆ ಇಲ್ಲ ನಲ್ಲೆಯರು ಎಲ್ಲರನ್ನೂ ಒಟ್ಟಿಸಿದವರಲ್ಲ ಈ ಮಾತಿಗೆ ಸರ್ವರು ನಿನ್ನನ್ನು ಮೂರ್ಖನೆಂದವರಲ್ಲ ಎಲ್ಲ ಭ್ರಷ್ಟ ಮುಖ ನಿನಗೆ ತುಂಬಾ ಅಜ್ಞಾನವು ಮುಸುಕಿದವಲ್ಲ ಇದ್ದದವರು ನಿನಗೆ ಕಲಿಸುವನು ಜ್ಞಾನದ ತಿಳುವಳಿಕೆ ಇಲ್ಲ ಎಲ್ಲ ಭ್ರಷ್ಟ ಮುಖ ಬಳಿರಿಯೇ ಯಜ್ಞದ ಕುದುರೆಯನ್ನು ಸುಮ್ಮನೆ ಕಟ್ಟಿದವರಲ್ಲ ಬರಿದ ಯುದ್ಧವು ಮಾಡಲು ಬರುವವೇ ಅಲ್ಲ ನಿನಗೆ ಯುದ್ಧದ ಅನುಭವ ಮೊದಲೇ ಗೊತ್ತಿಲ್ಲ ಯಜ್ಞದ ಕುದುರೆಯನ್ನು ಸುಮ್ಮನೆ ಕಟ್ಟಿದವರಲ್ಲ ಎಲೈ ಭ್ರಷ್ಟ ನನಗೆ ನೀನು ಸರಿಯಲ್ಲ ಈ ಶುದ್ಧ ವೀರನ್ನು ಗೆಲ್ಲುವುದು ನಿನ್ನಿಂದ ಸಾಧ್ಯವಾಗಲಿಲ್ಲ ಎಲೈ ಭ್ರಷ್ಟ ಎಲೈ ಮುಖ ಬಲಿಬಲಿಯೇ ಬಿಟ್ಟಿರುವುದು ನೋಡು ನಿನ್ನ ಪ್ರಾಣವು ಸಿಗವನ್ನು ನೋಡು ಬಿಲ್ಲ ಎತ್ತಿಗೆ ನುಡಿದರೆ ನಿನ್ನ ಹಲ್ಲು ಮುರಿವನ್ನು ನೋಡು ಭ್ರಷ್ಟ ಪರಮ ಪಾವಿಸ ನೀನು ಎನ್ನೋಳು ಮಾಡಿದ ಯುದ್ಧದ ಕಷ್ಟಪಟ್ಟ ಬಾಣಗಳು ಬಿಟ್ಟು ನಾನು ನೀನು ಬಿಟ್ಟು ಬಾಣಗಳು ಎಷ್ಟೋ ನಿನ್ನ ಪರಸ್ಪರ ಖಂಡಿಸುವುದು ನೋಡು ಮಧ್ಯ ಮಾತದಲ್ಲಷ್ಟು ಇನ್ನು ನಿನಗೆ ತಿಳಿಯದೆ ಯುದ್ಧದ ಪಟ್ಟು ಜಾನಯರಾದ ಸ್ತ್ರೀರಲ್ಲಿ ವೀಣೆಯ ಕಾಣಿಸುವುದು ಬಿಟ್ಟು ಪುಷ್ಪ ಹಾಕುವುದು ಬಿಟ್ಟು ಏಕಾಂತದಲ್ಲಿರುವುದು ಬಿಟ್ಟು ಯುದ್ಧ ಮಾಡದ ಯಾಗಲಿ ಅವಷ್ಟು ಕೊಲಮುಟ್ಟಲಿಲ್ಲ ಸಾಗದ ಪಾಂಡವರು ಯಾಗ ಮಾಡಬೇಕೆಂದು ಕುದುರೆ ಬಿಟ್ಟವರು ಮನವಿಟ್ಟು ಯಾದವರಾದ ನಿನ್ನಿಗಾಗಿ ಅನುಮಾನವಿಟ್ಟು ನಿನ್ನಿಂದಷ್ಟು ಮಾತ್ರ ಹಾಕುವುದು ನನ್ನನ್ನು ಗೆಲ್ಲುವುದಷ್ಟು ಕಳಿಸಿಕೊಡು ನಿನ್ನ ಹುಟ್ಟಿಸಿದವನಿಷ್ಟ ಹಾಗೆ ತೋರಿಸವನು ಈ ಬಾಣದ ಪಟೋಲಪ್ಪರನ್ನ ಭಂಡಾರನ್ನು ಬಿಟ್ಟು ಇನ್ನೆಲ್ಲರನ್ನೇ ಮಾತನಾಡಲು ಬಿಟ್ಟು ಪುರಮೆಟ್ಟು ಸುಖ ಸಂತಷ್ಟು ನಾವು ಭ್ರಷ್ಟ ಇದರ ಮೇಲೆ ನಿರೀಕ್ಷ ಯಾವ್ದಕ್ಕೆ ನಿನಗೆ ಇಂಥ ತಿರಸ್ಕಾರವು ಸ್ವಭಾವ ನಾನೇ ಪರಿಚಯಂತ ಗೆಲ್ಲಪಟ್ಟಿವೆ ನಾನೇ ಪುರಮೆಟ್ಟು ಗೋಗಲೆ ಕಿಚ್ಚಿ ಮತಗಟ್ಟಿದವನಿ ಕಿರಿಸುವ ಸಿಂಹನಂತೆ ನಿನ್ನ ಮೊದಲವ ಮುರಿದ ಯಜ್ಞದ ಕುದುರೆಯನ್ನು ತೆಗೆದುಕೊಂಡು ಹೋಗಿವೆ
ಬೇಕು ಬಂದು ಎಲ್ಲ ಮೂರ್ಖ ನಿನ್ನ ರಥಗಳ ಬಿಟ್ಟು ಇರುವಂತೆ ಮಾಡಿ ಮಾಡುವುದು ನೋಡು. ಎಲ್ಲ ಹಕ್ಕರದ ಸಾರಥಿ ನೋಡು, ಋಷಿ ಹೊಡೆಯುವುದು ಚೈತನ್ಯಕ್ಕೆ ತಿರುಗಿ ಬರುವುದು ನೋಡು. ಎಲ್ಲೊಡನೆ ಕಾಲಗಕ್ಕೆ ಸೇರಿಸಬಹುದು ಜಪಪುರಕ್ಕೆ ಸಾರಥಿ ಅಧಿಜಾತದು. ಫಲ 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 ತಾಮ್ರಧ್ವಜ ನಿನ್ನ ಸೌರ್ಯಕ್ಕೆ ನಾನು ಮೆಚ್ಚಿದ ನೀನಂತ ಎಚ್ಚರ ವೀರನಾದರೆ ನಾ ಕೊಚ್ಚಿಕೋಡಿ ಸರಕಿಚ್ಚಲಿಂದ ನಿನ್ನ ನುಚ್ಚು ನುಚ್ಚು ಮಾಡುತ್ತೇನೆ. ಎಚ್ಚರ ವೀರನ ಮುಂದೆ ನಿನ್ನ ಪರಾಕ್ರಮ ಕೊಚ್ಚಿಕೊಂಡ ಎಲ್ಲ ಹುಚ್ಚ ಬಳಿ ಬಳಿರಿಯ ಸಾಲದು ನೋಡಿದೆಯಾ ಈ ವಿನೋದನ ರೀತಿ ಅರ್ಧಚಂದ್ರಕಾರದ ಶೈಲ್ಯದ ಈಗ ಎತ್ತರಗಿತು. ಇವನ ದೇಹದಿಂದ ಕಾರ್ಯಂ ಕಟ್ಟಿ ಅರೆದು ಕೆರೆನ್ನ ಸುತ್ತ ಕಂದ ಅವರಿಯಂತೆ ಹೊರಸೂಸುವುದು ನೋಡು. ಇನ್ನ ತಡ ಮಾಡದೆ ನಮ್ಮ ಯಜ್ಞದ ಕುದುರೆಯನ್ನು ಹುಡುಕೊಂಡು ನಡಿ ಸಾರಥಿಯ ಅಧಿಷ್ಠಿದೆ. ಕ್ಷತ್ರಿಯನಾದವನ ಸತ್ಯದ ಸೂತ್ರವನ್ನು ತಪ್ಪಿ ಇದಾತ್ರೆಯೋಡು ಕರ್ಮಾತ್ರಕ್ಕೆ ಜೀವಿಸಬಹುದೇ? ಕರ್ಣನ ಕುಲಪುತ್ರನಾಗಿ ಅಂತ ಅಪವಿತ್ರದ ಭಾಗ್ಯವನ್ನು ನೋಡಿದೆಯೋ? ಋಷಧ್ವಜ, ನಿನ್ನ ತಂದೆಯಾದ ಕರ್ಣನು ಶೂದ್ರನ ಮನೆಯಲ್ಲಿ ಗೋತ್ರವು ತಿಳಿಯದು. ಯುದ್ಧದ ವಿದ್ಯೆ ಶೂದ್ರವರೆಗೆ ನಮ್ಮ ಆತುರದಿಂದ ವಿಪ್ರಪುತ್ರನ ಸುಳ್ಳನ್ನು ಹೇಳು. ಸರ್ವ ವಿದ್ಯೆಗಳನ್ನು ಕಲಿತು ಅದ್ವಿತೀಯನಾದರೂ ಅಂತ ಸುಳ್ಳನ ದ್ವಿಜ ಫಲವಾದ ನೀನು ನಿತ್ಯ ಮಾತುಗಳನ್ನು ಬಿತ್ತರಿಸುವೆಯ ಪಂಡ ಆರ್ತವೇನಿಲ್ಲ ಇರುಣ. ನಮ್ಮ ತಂದೆಯ ನಿಜತ್ವವರ್ಯದೆ ಯಾತಕ್ಕೆ ಒದರಿದೆ? ಕುಂತಿಯವರ ಪುತ್ರನಾಗಿ ಜನ್ಮಿಸಿದ ಕರ್ಮವಶ ಸೂತಕನಲ್ಲಿ ಭೋಕ್ಷಕನಾಗಿ ಯುದ್ಧ ಕಾಲಕ್ಕೆ ಛತ್ರ ಉದರದ ಸಿದ್ಧಾಂತದಿಂದಲೇ ವಿದ್ಯಾಭ್ಯಾಸ ಕಲಗಬೇಕೆಂದು ತತ್ಸುದ್ದಿ ಪ್ರಬುದ್ಧ ಪುತ್ರನೆಂದ ಪರಶುರಾಮರ ಸಾನ್ನಿಧ್ಯದಲ್ಲಿ ಇತ್ತು. ಕನ್ನಡ ಬಿದ್ದ ವೀರನಾಗಬೇಕೆಂಬ ಮಾತ್ವರಿಯ ಬುದ್ಧಿಯನ್ನು ದೇವೇಂದ್ರನೆಂಬ ಪ್ರಭುತ್ವನು ಮಾಯಾ ತಂತ್ರದ ಕೀಳನಿಂದಲೇ ನಾರದರ ಮುಖ ಅಂದರ ನಿಜವಾಗಿ ಯಾವ ಸಂಗತಿಯು ಲೋಕಕ್ಕೆ ವ್ಯಕ್ತವಾಯಿತು. ಕೆಲೈ ಜ್ಞಾನ ಅಂದರೆ ಮುಖ ಯಾವ ಸಂಗತಿ ಮಾತನಾಡಿದರೂ ಪೂರ್ಣಾಂಶವಿದ್ದರೆ ಮಾತನಾಡಬೇಕಾಗಲಿ. ಪರಮಜ್ಞನಾಗಬೇಕೆಂದ ದುರಾರ ಭಾವದಿಂದ ಜನರು ಬಾಯಿಗೊಡುವುದು ತಾನಂದದ್ದೇ ವೇದ ವಾಕ್ಯದಿಂದಲೇ ಕಪ್ಪಲ ಮಾಡಿ ಬುದ್ಧಿ ಈಡರು ಇರುವರೆಂದು ಹಿಂದೆ ನಿನ್ನಿಂದ ನಿಚ್ಚರಿಸಲಾಯಿತು. ಎಲೈ ಬುದ್ಧಿ ಶೂನ್ಯನೇ, ತಾನ ಸೂರ ಸಿಗಾಮಣಿಯಾದ ಎನ್ನ ತಂದೆಯನ್ನು ನಿಂದಿಸಿದೆ. ಆದ್ದರಿಂದ ನಿಮ್ಮ ತಂದೆಯ ಮಾಡಿದ ದಾನ ಮಹಿಮದಿಂದ ಈ ಚಂದ್ರತನ ಅಂಬಿನಿಂದ ಭಂಗತನನ್ನಾಗಿ ಮಾಡಿದ ತಾಮ್ರಧ್ವಜನೆಂಬ ಪಂಡ ನಿನ್ನೆಗೆ ನಾಳೆ ಮಿಂಡ ಕೌಂತೆಯ ಪುತ್ರನೇ ದಾನವಂಬೈದು ನಿನ್ನ ಬಿರದನ ಬಾಣವ ಪರಮ ದಾನಂಬಯುಕ್ತ ಭಕ್ತಿಯೋಳು ಮಹಾಶಕ್ತನಾದ ಮಯೂರ ಧ್ವಜನ ಪುತ್ರನಿಗೆ ಬರದಂತೆ ಮಧ್ಯ ಮಾರ್ಗದೋಳು ನಮ್ಮ ತಂದೆಯು ಮಹಾಭಕ್ತಿಯುತನಾದ ಸಪ್ತ ಅಶ್ವಮೇಧಗಳನ್ನು ಊರಿದನ ಕನಕವಸ್ತ್ರ ವಾಹನಗಳ ಕಾಲಪಾತ್ರಗಳು ಸಂತೃಪ್ತಿ ಪಡುವಂತೆ ಯಥೇಚ್ಛವಾಗಿ ಮಾಡಿರುವನು. ಅಂತ ತ್ಯಾಗ ಮುದ್ದ ಆಶ್ವರ್ಯದ ಫಲದಿಂದ ಕರ್ಮಚರಾದ ನಿಮ್ಮನ್ನು ಕರ್ಮದಂಡನ ಮಾಡುತ್ತಿದ್ದರೆ ಭಕ್ತ ಮಯೂರ ಧ್ವಜನ ಮಗನಾಗಿ ಸಾರ್ಥಕವೇನು? ಋಷಿಕೇತಿ ಎಂಬವನು ಬಂಡ ಕಿತ್ತ ಬಿಡುವನು ನಿನ್ನ ದೇಹದ ಕಂಡ. ಭಕ್ತ ಮಯೂರ ಧ್ವಜನ ಪುತ್ರ, ಇನ್ನೋ ನೀನು ಕಾಣ ಧರ್ಮದ ಸೂತ್ರ ಟಂಬಕತನದಿಂದ ಗೈದ ದಾನವನ್ನು ಖಂಡಿತವಾಗಿ ಒಡಂಬಡುವುದಿಲ್ಲ. ರುಂಡಮಾಲವನ್ನು ಪ್ರತಿಫಲವನ್ನು ಕೈಗೊಂಡ ದಂಡಿಯಾದ ಸ್ವಾರ್ಥ ಸುಖ ಅನುಭವಿಸಿಕೊಂಡದ್ದಕ್ಕೆ ಮಾಡಿದ ದಾನವು ದಾನವಲ್ಲ. ನಿಧಾನಗೊಂಡು ಮಾಡಿದ ದಾನವೇ ಮಹಾದಾನವು. ತನ್ನ ಕವಚ ಕರ್ಣ ಕುಂಡಗಳ ವಂಚನ ಇಲ್ಲದ ಕೈದನಲ್ಲ. ಅಂತ ದಾನವೇ ಬಿಲ್ಲದಾನವೆಂದು ತಿಳಿ ತ್ಯಾಗದಿಂದದಲ್ಲಿ ಕರ್ಣನೆಂಬ ಖ್ಯಾತಿಯ ಸೂರ್ಯ ಚಂದ್ರ ಇರುವರ
ಪರ್ಯಂತರ ಪಡೆದನು ನಮ್ಮ ನಿಮ್ಮ ಜನಕನ ಮಾಡಿದ್ದಾದರೂ ಕೇವಲ ದಾನವನ್ನು ಮಾತ್ರ ಮಾಡಿದ್ದನಾಗಲಿ ತನ್ನ ಮನ ದನಗಳೆಂಬ ತ್ರೀಕರಣ ಶುದ್ಧಿಯಿಂದ ಗೈದ ದಾನವೇ ಪರಮದಾನವೆಂದರೆ ಎಂಬುದಾಂದರೆ ಮುಖ ನೀನು ಧೂರೀಣನಾಗಿದ್ದರೆ ಈ ಧನುರ್ಪಾಂಡಗಳಿಂದ ನೀನು ಮರಣವಾಗಲಾರೆ ಆದ್ದರಿಂದ ಭ್ರಷ್ಟ ಮುಷ್ಟಿ ಇದ್ದಕ್ಕಾದರೂ ನಿಲ್ಲ ಬರಲಿ ಅವನ ಮಾಡುವೇನೋ ದುರ್ಗತಿ ಒಡಿ ಜೈನವರಿಯನ್ನು ಸಾರಥಿ ಅಧಿಜಗ್ರಜ ನಿಮ್ಮ ಯಜ್ಞದ ಕುದುರೆಯನ್ನು ಬಚ್ಚಿಟ್ಟುಕೊಂಡು ನಮ್ಮ ಯಜ್ಞದ ಕುದುರೆಯನ್ನು ಬಂಧಿಸಿದೆಯಾ ಬಂಡತನದಿ ಮುಂಕೊಂಡು ಹಿಂಡವಂ ಈ ಭೂಮಂಡಲಕ್ಕೆ ಚೆಲ್ಲಿ ಹಿಂಡಿ ಭೂತಂಗಳಿಗೆ ಚಂಡಿಯಾಗಿ ಒಳಬಡಿದೆ ನಮ್ಮ ತಂದೆಯಾದ ಗಾಂಧೀವಿಗೆ ಸಂತೋಷವನ್ನು ಉಂಟು ಮಾಡಿದೆ ನಮ್ಮ ನಿಮ್ಮ ಯಜ್ಞದ ತೊಲಗಳನ್ನು ತೆಗೆದುಕೊಂಡು ಹೋಗುವ ಪ್ರಚಂಡನೆಂದರೆ ಬಂಡ ಬಂದವು ನೋಡು ಚರಂಗಳ ಹಿಂಡ ಖಂಡಿಸುವೆನು ನೋಡು ನಿನ್ನಯ ಗುಂಡ ನಿನ್ನಗೆ ನಾನೇ ಮಿಂಡ ನರಹೊಡವೆ ಯಾಕೆ ನಿನ್ನಗೆ ಈ ಮಧೋನ್ಮತ್ತವೆ ನಿನ್ನ ಬಲವೆಲ್ಲ ನಾವು ಕಂಡಾಯಿಸಲ್ಲವೇ ಎನ್ನ ಪೌರುಷಮ ತಿಳಿಯದೆ ಮಾತನಾಡಿ ಇನ್ನೆತ್ತು ಓಡಿದ್ರು ಕೋಡಿ ನೀ ಬಾಯ ಮುಚ್ಚ ಹೇಳಿ ಕೀಡು ಮಾತುಗಳು ಆಡಿ ಏಕ ತಂದುಕೊಳ್ಳೋ ಈಡಾಡಿ ಮೊದಲು ಬಾಣಗಳು ಹೂಡಿ ಯುದ್ಧವ ಮಾಡಿ ನೋಡಿ ಕುದುರೆಗಳ ಬಿಟ್ಟು ಹೊಡಿ ಮನದಿ ಮನೆಗಳ ಕಡು ನನಗಿತ್ತ ಮಿಡುಗು ಕೂಡಿ ಎಲೈ ಕೊಡಬೇಕ ನಿನ್ನ ತಂದಿನ ತೆರೆಗಳಂತಲ್ಲಿ ಇಡಾಡು ಬಂದಿಯ ಪೌರುಷವ ಮಾಡಿ ಬಿಡಬಹುದು ನಿನ್ನನ್ನು ನೋಡಿ ಎಲ್ಲಿಗೆ ಎದುರಿಲ್ಲವೇ ಎಡಿ ನಗದರನು ಇದಂ ನೋಡಿ ಯುದ್ಧವನ್ನು ಕೊಂಡಾಡಿ ನಿನ್ನ ಸಾಮರ್ಥ್ಯವನ್ನು ತೋರಿಸಿ ಸೂರ್ಯನಾರಾಯಣ ಅಸ್ತ್ರವನ್ನು ನಿನ್ನ ರಥವನ್ನು ಚೆಲ್ಲಾಡಿ ಇದೆಲ್ಲ ನೋಡಿ ಭೂತಗಳು ನೆಲದಾಡಿ ಚಿನ್ನವನ್ನು ಕುಡದಾಡಿ ಪಲುಗಳನ್ನು ನೋಡಿ ಯುದ್ಧವನ್ನು ಮಾಡಿ ಗೋಳಿತ ಹೇಳಿ ಸುಮ್ಮನೆ ನಡಿ ಮುಡಾಯಿ ತರಕ್ಕೆ ನಿರಲ್ಲ ವೀರ ಇನ್ನ ತಯಾರಿಸುವ ಈ ಬೆಲ್ಲದ ಬೇಡ ಮಿಕ್ಕಿದ ಸೊತ್ತಿನಿಂದ ಎನ್ನನ್ನು ಲೆಕ್ಕಿಸದ ದರಕ್ಕೆ ಬೊಪ್ಪು ಈ ಕರ್ಕಟವಾದ ಕೋರ್ಕೆಳೆಗಳಿಂದ ಸೇರ್ಪಡೆದು ಮಣ್ಣು ಮಿಕ್ಕಿಸಿ ಬಿಡಿವೆ ಅಥವಾ ತಿಳಿಯುತ್ತೇ ಎನ್ನ ಪರಾಕ್ರಮ ಈ ಪಿಲ್ಲಾರನ ಮುಂದೆ ನಿನ್ನ ಪಲ್ಲಿನ ಪೌರುಷವು ಚೊರಗಲಿಲ್ಲ ಮಲ್ಲ ಯುದ್ಧವನ್ನಾದರೂ ಮೂರ್ಖ ಮಾಡದಿರೋ ಎನ್ನ ತಕ್ಕ
ಮಾಧವ, ಅರ್ಜುನ, ಇವನೆಷ್ಟು ಇವನ ಪರಾಕ್ರಮವೆಷ್ಟು ಹಾ ಭಾರತ ವೀರನಾದ ನನಗೆ ಇಂಥ ಅವಮಾನ. ನೀನು ತಾಮ್ರಧ್ವಜನಂತೆ ಪಕ್ಕ ಮಾತಾಂಡವರ ಪಕ್ಷದಂತೆ ವರ್ತಿಸುವಿಯಾ? ಹಾ ಇಲ್ಲದೆ ಇಂಥ ಕಾರ್ಯೋದ್ರೇಕವು ಹೇಗೆ ಬಂತು? ಹಾ ಮಾಧವ, ಸಾಕು ಸಾಕಿನಿಂದ ಸಹವಾಸವ. ಅಹೋ ಪಾಂಡವೋತ್ತಮ, ಅಹೋ ಜನಾರ್ದನ, ವೃಥಾ ಎನ್ನನ್ನು ಏಕೆ ನಿಂದಿಸಿರಿ? ನಾನು ಪಂಚ ಪಾಂಡವರ ವಂಚಕನಾಗದೆ ನಿಮ್ಮ ಪೂರ್ವ ಸಂಚಿತ